ವೀಕ್ಷಕರೇ ನಮಸ್ಕಾರ, ಎಸ್ ಎಂ ಟಿವಿಗೆ ಸ್ವಾಗತ. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಆದ ಸುದ್ದಿಯನ್ನು ಹೇಳ್ತೀನಿ. ಅದೇನಪ್ಪ ಅಂದರೆ, ರಾಜ್ಯ ಬಿಜೆಪಿಯಲ್ಲಿ ನಡೆದಿರ್ತಕ್ಕಂಥ ಅದು ಮುಸುಕಿನ ಗುದ್ದಾಟವದು ಅಂದರೆ, ಆ ಒಂದು ಪ್ರಾಂತ್ಯದಲ್ಲಿ ನಾಯಕತ್ವಕ್ಕಾಗಿ ಅಂದರೆ ಆ ಪ್ರಾಂತ್ಯದ ನಾಯಕತ್ವ ಯಾರು ವಹಿಸಬೇಕು ಅಂದರೆ ನಾನೇ ವಹಿಸ್ಕೊಳ್ಬೇಕು ಎಂಬ ಕುರಿತು ಇಬ್ಬರು ನಾಯಕರ ನಡುವೆ ಮುಸುಕಿನ ಗುದ್ದಾಟ ಜೋರಾಗಿದೆ. ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳಲ್ಲೂ ಕೂಡ ಆ ನಾಯಕತ್ವಕ್ಕಾಗಿ ನಮ್ಮ ನಾಯಕನೇ ಈ ಭಾಗದ ಲೀಡರ್ ಆಗಬೇಕೆಂಬ ಭಾವನೆಗಳು ಕೂಡ ವ್ಯಕ್ತವಾಗುತ್ತಿವೆ. ಹಾಗಾದರೆ ಆ ಒಂದು ಭಾಗದ ನಾಯಕ ಯಾರಾಗಬೇಕು, ಹಾಗಾದರೆ ಆ ಪ್ರಾಂತ್ಯ ಯಾವುದು, ಆ ಭಾಗ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವೀಕ್ಷಕರೇ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬಿಜೆಪಿ ಬಲಿಷ್ಠವಾಗಿಲ್ಲ, ಪಕ್ಷ ತನ್ನ ನೆಲೆಗಟ್ಟನ್ನು ವಿಸ್ತಾರವಾಗಿ ಬಂದಿಲ್ಲ. ಈ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಆ ಭಾಗದಲ್ಲಿ ಸುಮಾರು 80 ಛತ್ರಗಳು ಬರ್ತವೆ, ಸುಮಾರು 8 ಅಧಿಕ ಜಿಲ್ಲೆಗಳು ಆ ಭಾಗದಲ್ಲಿ ಬರ್ತವೆ. ಅಲ್ಲಿ ಪಕ್ಷವನ್ನು ನೆಲೆಗೊಳಿಸಿದರೆ ಮುಂದಿನ ಅಂದರೆ 2023 ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷಕ್ಕೆ ಒಂದು ಅನುಕೂಲವಾಗ್ತದೆ ಮತ್ತು ಅಧಿಕಾರ ಹಿಡಿಯಲು ಕೂಡ ತುಂಬ ಅನುಕೂಲವಾಗಲಿದೆ ಎಂಬುದು ಹೈಕಮಾಂಡ್ ನಾಯಕರ ನಿರ್ಧಾರ ಮತ್ತು ಒಂದು ಚಿಂತನೆ. ಆದರೆ ಈ ಭಾಗದಲ್ಲಿ ಅಂದರೆ ಈ ಭಾಗದ ನಾಯಕತ್ವ ಯಾರು ವಹಿಸ್ಕೊಳ್ಬೇಕು ಎಂಬ ಜಟಾಪಟಿ ಕೂಡ ಬಿಜೆಪಿಯಲ್ಲಿ ನಡೆದಿದೆ. ಅಂದರೆ ಕಳೆದ ಕೆಲವು ವರ್ಷಗಳಿಂದ ಬಿಜೆಪಿಯಲ್ಲಿ ಅಂದರೆ ರಾಜ್ಯ ಬಿಜೆಪಿಯ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ BY ವಿಜಯೇಂದ್ರ ಅವರು ಬಿಜೆಪಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅಲ್ಲಿ ತಮ್ಮದೇ ಆದ ಕಾರ್ಯಕರ್ತರ ಪಡೆಯನ್ನು ಕಟ್ಟಿಕೊಂಡು ಪಕ್ಷ ಸಂಘಟನೆ ಮಾಡುವ ಕೆಲಸದಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಇಂದ್ರ ಅವರಿಗೆ ಸವಾಲು ಎಸೆದಿರತಕ್ಕಂಥ ಮಾತುಗಳು ಕೂಡ ಕೇಳಿಬಂದಿದೆ. ಹಾಗಾದರೆ ವಿಜಯೇಂದ್ರ ಅವರಿಗೆ ಸವಾಲು ಎಸೆದಿರತಕ್ಕಂಥ ನಾಯಕನ್ಯಾರು, ಬೇರ್ಯಾರು ಅಲ್ಲ, ಅವರದೇ ಪಕ್ಷದ ಹಾಗೂ ಅವರದೇ ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂಥ ಹಾಗೂ ಸಚಿವರಾಗಿರ್ತಕ್ಕಂಥ V ಸೋಮಣ್ಣ ಅವರು ಹಳೆ ಮೈಸೂರು ಪ್ರಾಂತ್ಯದ ನಾಯಕತ್ವ ವಹಿಸಿಕೊಳ್ಳಲು ಒಂದು ಸ್ಪರ್ಧೆಯಲ್ಲಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬಂದಿವೆ. ಯಾಕಂದರೆ ತುಂಬ ಅನುಭವಿ ಆಗಿರ್ತಕ್ಕಂಥ BJP ಹಿರಿಯ ಮುಖಂಡರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸೋಮಣ್ಣ ಅವರು ಇತ್ತೀಚೆಗೆ ಅಂದರೆ ಮೈಸೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಸೋಮಣ್ಣ ಹಾಗೂ ವಿಜಯೇಂದ್ರ ಅವರ ಅಭಿಮಾನಿಗಳ ನಡುವೆ ಜಟಾಪಟಿ ನಡೆದಿದೆ. ಅಂದರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನಾಯಕತ್ವವನ್ನು ಸೋಮಣ್ಣ ಅವರು ವಹಿಸ್ಕೊಳ್ಬೇಕು, ಹಾಗೆ ವಿಜಯೇಂದ್ರ ವಹಿಸ್ಕೊಳ್ಬೇಕು ಅನ್ನೋ ಮಾತು ಕೂಡ ಮಾತಿನ ಜಟಾಪಟಿ ನಡೆದಿದೆ. ಅಂದರೆ ಇವರ ಅಭಿಮಾನಿಗಳಲ್ಲಿ ನಡೆದಿದೆ, ಈ ನಾಯಕರ ಮಧ್ಯೆ ಅಲ್ಲ. ಹಾಗಾದರೆ BJP ಹೈಕಮಾಂಡ್ ಈ ಭಾಗಕ್ಕೆ ಯಾರಿಗೆ ನಾಯಕತ್ವ ವಹಿಸುತ್ತದೆ ಎಂಬುದು ಕೂಡ ಕುತೂಹಲಕಾರಿಯಾಗಿರ್ತಕ್ಕಂಥ ಅಂಶ. ಯಾಕಂದರೆ ಕಳೆದ ಕೆಲವು ವರ್ಷಗಳಿಂದ ಸಚಿವರಾಗಿರ್ತಕ್ಕಂಥ ಸೋಮಣ್ಣ ಅವರು ಮೈಸೂರು ಜಿಲ್ಲಾ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ರು, ಅಲ್ಲಿ ಒಂದಷ್ಟು ಕೆಲಸ ಕೂಡ ಮಾಡಿದರು. ಹಾಗೆ ಈಗ ಸದ್ಯ ಚಾಮರಾಜನಗರದ ಜಿಲ್ಲಾ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದು ಕೆಲಸ ಕಾರ್ಯಗಳಲ್ಲಿ ಅವರು ನಿರತರಾಗಿದ್ದ. ಹಾಗೆ ವಿಜಯೇಂದ್ರ ಅವರು ಕೂಡ ತಮ್ಮದೇ ಆದ ಚಾರ್ಮ್ ಅನ್ನು ಹೊಂದಿರತಕ್ಕಂಥ ವಿಜಯೇಂದ್ರ ಅವರು ಬಹುದೊಡ್ಡ ಕಾರ್ಯಪಡೆಯನ್ನು ಹೊಂದಿದ್ದಾರೆ, ಹಾಗೆ ಅಭಿಮಾನ ಬಳಗವನ್ನು ಕೂಡ ಹೊಂದಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ವಿಜಯೇಂದ್ರ ಅವರಿಗೆ ಈ ಭಾಗದ ನಾಯಕತ್ವ ಕೊಡಲಾಗ್ತದೆ ಎಂಬ ಮಾತುಗಳು ಕೂಡ ಕೇಳಿಬಂದಿವೆ. ಯಾಕಂದರೆ KR ಪೇಟೆಯಲ್ಲಿ ತಮ್ಮ ಚುನಾವಣೆ ಚಾಣಾಕ್ಷತನ ಮೆರೆದಿದ್ದರು. ಈ ಮೂಲಕ ಅಂದರೆ ಈ ಭಾಗದಲ್ಲಿ ಲಿಂಗಾಯತ ಸಮುದಾಯ ಇದ್ದರೂ ಕೂಡ ಈ ಭಾಗದ ಪ್ರಭಾವಿ ಲಿಂಗಾಯತ ನಾಯಕರು ಯಾರಿಲ್ಲ. ಹೀಗಾಗಿ ಸೋಮಣ್ಣನೋ ಅಥವಾ ವಿಜಯೇಂದ್ರನೋ ಈ ಇಬ್ಬರಲ್ಲಿ ಒಬ್ಬರು ಮಾತ್ರ ಈ ಭಾಗದ ಲಿಂಗಾಯತ ನಾಯಕರ ನಾಯಕತ್ವದ ಹೊಣೆ ವಹಿಸಿಕೊಳ್ಳುವುದಲ್ಲದೆ ಹಳೆ ಮೈಸೂರು ಪ್ರಾಂತ್ಯದ ಪ್ರಭಾವಿ ನಾಯಕರ ಆಗುವ ಮುನ್ಸೂಚನೆ ಕೂಡ ನೀಡುತ್ತಿದ್ದಾರೆ. ಆದರೆ ಇಲ್ಲಿವರೆಗೂ ಯಾರು ಕೂಡ ಹೈಕಮಾಂಡ್ ಆಗಲಿ ಮತ್ತು ರಾಜ್ಯ BJP ನಾಯಕರಾಗಲಿ ಈ ಭಾಗದ ನೇತೃತ್ವವನ್ನು ಯಾರಿಗೆ ವಹಿಸಿಲ್ಲ. BY ವಿಜಯೇಂದ್ರ ಅವರು ಹಳೆ ಮೈಸೂರು ಪ್ರಾಂತ್ಯ ಅಲ್ಲದೆ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ತಮ್ಮ ವರ್ಚಸ್ಸನ್ನು ಹೊಂದಿದ್ದಾರೆ, ಹಾಗೆ ಅಭಿಮಾನಿಗಳ ಪಡೆ ಮತ್ತು ಕಾರ್ಯಕರ್ತರ ಪಡೆಯನ್ನು ಹೊಂದಿದ್ದಾರೆ. ಅದೇ ರೀತಿ ಸೋಮಣ್ಣ ಅವರಿಗೆ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದ ವರ್ಚಸ್ಸಿಲ್ಲ. ಎಲ್ಲೋ ಒಂದು ಕಡೆ ದೇವದುರ್ಗ ಅಂತ ವಿಧಾನಸಭೆ ಚುನಾವಣೆಯ ನೇತೃತ್ವವನ್ನು ವಹಿಸಿದ್ದು ಬಿಟ್ಟರೆ ಈ ಭಾಗದಲ್ಲಿ ಅವರ ವರ್ಚಸ್ಸು ಆಗಲಿ ಮತ್ತು ನಾಯಕತ್ವ ಆಗಲಿ ತೊಡಗಿಸಿಕೊಂಡಿರೋದು ಕಡಿಮೆ. ಅಷ್ಟು ಇನ್ನೂ ವಿಶೇಷ ಏನಪ್ಪ ಅಂದರೆ BJP ಹೈಕಮಾಂಡ್ ಯುವ ನಾಯಕತ್ವಕ್ಕೆ ಮಣೆ ಹಾಕುವ ಸಾಧ್ಯತೆ ಹೆಚ್ಚಿದೆ. ಇದರಿಂದಾಗಿ ವಿಜಯೇಂದ್ರ ಅವ್ರಿಗೆ ಎಲ್ಲೋ ಒಂದು ಕಡೆ ಇದು ಪ್ಲಸ್ ಪಾಯಿಂಟ್ ಆಗುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು. ಯಾಕಂದರೆ BJP ಪಕ್ಷ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತನ್ನ ನೆಲೆಗಟ್ಟನ್ನು ಹೊಂದಿಲ್ಲ, ಯುವ ನಾಯಕತ್ವಕ್ಕೆ ಮಣೆ ಹಾಕಿದರೆ ಕಾರ್ಯಕರ್ತರನ್ನು ಉತ್ಸಾಹಗೊಳಿಸುವಲ್ಲಿ ಮತ್ತು ಪಕ್ಷವನ್ನು ಸಂಘಟಿಸುವಲ್ಲಿ ಇದು ಅನುಕೂಲವಾಗ್ತದೆ
ಅನುಕೂಲವಾಗ್ತದೆ ಎಂಬ ಅಂಶವನ್ನು ಬಿಜೆಪಿ ಹೈಕಮಾಂಡ್ ಮನಗೊಂಡಿದೆ. ಇದರಿಂದಾಗಿ ಮುಂದಿನ ಚುನಾವಣೆಯಲ್ಲಿ ಹಳೆ ಮೈಸೂರು ಪ್ರಾಂತದ ನಾಯಕನ ಜವಾಬ್ದಾರಿಯನ್ನು ವಿಜಯೇಂದ್ರಗೆ ವಹಿಸುವ ಸಾಧ್ಯತೆ ಹೆಚ್ಚಿದೆ.